ಬಂದ್ಬಿಟ್ಟು ಬ್ರೋ ಶೋರೂಮಲ್ಲೇ ಇಸ್ಕೋಬೋದಲ್ಲ ಬ್ರೋ ಅಂದರೆ ಶೋರೂಮ್ಗೂ ಇದಕ್ಕೂ ಸ್ವಲ್ಪ ಕಾಸು ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಗುರು. ಶೋರೂಮಲ್ಲಿ ಬಂದ್ಬಿಟ್ಟು ಕ್ಯಾಮ್ರಾ ಆನ್ ಐತೆ ಏನಂತ ಅವರು ಚೆಕ್ ಮಾಡ್ತಾರೆ. ಅಂದರೆ ನಾವು ಕಷ್ಟಪಟ್ಟು ಏನೋ ದುಡ್ದು ಏನೋ ಪ್ಲ್ಯಾನ್ ಮಾಡಿ ನಾವು ಒಂದೊಂದು ರೂಪಾಯಿನ ಕೂಡಿಕ್ಕಿ ನಾವು ಇಸ್ಕೊತೀವಿ ಅಷ್ಟೇ. ಇಲ್ಲಣ್ಣ ಇಲ್ಲ ವೀಡಿಯೋ ಮಾಡಿದ್ವಿ ಬರ್ತಾ ಇದ್ದೀನಿ. ಟಗಾಮಂದು ದೂರ್ಬಿಟ್ಟವನೆ ನನ್ನ ಮಗನವನು. ಹಲೋ ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಹ್ಯಾಪಿ ದಸರಾ. ಇವತ್ತು ಬ್ಲಾಗ್ ಬಂದ್ಬಿಟ್ಟು ಏನಂದರೆ ಶಿವಾಜಿನಗರ ಕಡೆ ಪಯಣ. ಏನು ಗುರು ಶಿವಾಜಿನಗರ ಕಡೆ ಅಂದರೆ ಗಾಡಿಗೆ ಸ್ವಲ್ಪ ಪಾರ್ಟ್ಸ್ ಬೇಕು, ಅದಕ್ಕೇ ಗಾಡಿಗೆ ಪಾರ್ಟ್ಸ್ ಬೇಕು ಅನ್ನೋಷ್ಟರಲ್ಲಿ ಕೆಲವ್ರು ಅಂದ್ಕೊಂಡಿರ್ತಾರೆ ಏನು ಗುರು ಇವನು ಯಾವಾಗ ನೋಡಿದ್ರು ಫುಲ್ಲು ಗಾಡಿಗೇ ಖರ್ಚು ಮಾಡೋದು ಅನಿಸುತ್ತೆ ಅಂದ್ಕೊಂಡಿರ್ತೀರ. ಅದೇನಿಲ್ಲ, ಸ್ವಲ್ಪ ಒಂದೆರಡು ಪಾರ್ಟ್ ಬೇಕು. ಅಲ್ಲಿ ಸಿಗುತ್ತೆ ಏನಂದು ಗೊತ್ತಿಲ್ಲ, ಚೆಕ್ ಮಾಡ್ಬೇಕು. ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಅದೊಂದೆರಡು ಪಾರ್ಟು ಫಿಕ್ಸ್ ಮಾಡಿಬಿಟ್ರೆ ಮುಗೀತು. ಬೇರೆ ಇನ್ನೇನಿಲ್ಲ ಏನ ಇಸ್ಕೊಂಡ್ಲಿ ಇಸ್ಕೋಬೇಕಾದ್ರೆ ಹೋಗಿ ಹೇಳ್ತೀನಿ ಇನ್ನೇನು ಕೆಲಸ ಮಾಡಲ್ಲ ಅದೊಂದೇ ಅಂತ. ಆದರೆ ಅದು ಫಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಬೇಕಾಗತ್ತೆ ಆ ಥರ. ಅಂದರೆ ನಮ್ಮ ಡ್ರೀಮ್ ಬೈಕ್ ಅಲ್ವಾ ಇದು. ಮಿಡ್ಲ್ ಕ್ಲಾಸ್ ಅವ್ರಿಗೆ ಗೊತ್ತಿರತ್ತೆ ಏನು ಸೀನ್ ಹೆಂಗೆ ಅಂತ. ಯಾಕಂದರೆ ಅವರು ಎಷ್ಟೋ ಕಷ್ಟಪಟ್ಟು ಆಸೆ ಪಟ್ಟು ಏನೇನೋ ಸೀನ್ ಮಾಡಿ ಇಸ್ಕೊಂಡಿರ್ತಾರೆ. ಇವನು ಯಾವನಪ್ಪ ಇವನು ಹೋಗಲಿ, ಎಷ್ಟೋ ಕಷ್ಟಪಟ್ಟು ಏನೇನೋ ಪ್ಲ್ಯಾನ್ ಮಾಡಿ ಇಸ್ಕೊಂಡಿರ್ತಾರೆ. ಅದಕ್ಕೆ ಮಾಡಿಫೈ ಮಾಡಬೇಕು ಅಂತ ಕಾಣಿಸಿರತ್ತಲ್ವ, ಅದಕ್ಕೇ ಕನಸು ಬಂದ್ಬಿಟ್ಟು ಇವಾಗ ಫುಲ್ಫಿಲ್ ಮಾಡೋಣ. ಅಂದರೆ ಏನಂದರೆ ಅಲ್ಲಿ ಇಸ್ಕೋಬೇಕಾದ್ರೆ ಹೇಳ್ತೀನಿ ಏನಂತ. ಇವಾಗ ಹೇಳ್ಬಿಟ್ರೆ ಆಮೇಲೆ ನೀವು ಅಲ್ಲೇ ನೋಡ್ಬಿಡ್ತೀರ. ಅದಕ್ಕೇ ಅಲ್ಲಿ ಇಸ್ಕೋಬೇಕಾದ್ರೆ ಹೇಳ್ತೀನಿ. ಹಂಗೆ ಫುಲ್ಲು ಪ್ರೈಸೆಲ್ಲ ಎಷ್ಟೈತೆ ಏನಂತ ತೋರಿಸ್ತೀನಿ. ಇನ್ನೊಬ್ಬರು ನಮ್ಮ ಜೊತೆ ನಮ್ಮ ಫ್ರೆಂಡ್ ಅವ್ರು ಬರ್ತಾರೆ. ನಮ್ಮ ಫ್ರೆಂಡ್ ಅಂದರೆ ನಿಮ್ಗೆ ಮೋಸ್ಟ್ಲಿ ಗೊತ್ತಿರುತ್ತೆ ಬಿಡಿ ಯಾರು ಏನಂತ. ಅವ್ರನ್ನ ಕರ್ಕೊಂಡು ಹಂಗೆ ಪಯಣ. ಬ್ಲಾಗಲ್ಲಿ ಮಾತಾಡ್ಕೊಂಡು ಎಲ್ಲೆಲ್ಲೋ ಬಂದುಬಿಟ್ಟಿದ್ದೀನಲ್ಲ ಗುರು. ಯಾರು ಹೊಡೋಗುತ್ತಂತ ಗೊತ್ತಿಲ್ವಲ್ಲ. ಇವತ್ತು ಬಂದ್ಬಿಟ್ಟು ಸಾಯಂಕಾಲ ಮಂಗಳೂರು ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಪ್ಲ್ಯಾನೆಲ್ಲ ಫೇಲ್ಯೂರ್ ಆಗೋಯ್ತು ಗುರು. ನಾನೇನೇನೋ ಪ್ಲ್ಯಾನ್ ಮಾಡಿಕೊಂಡೆ, ಅದೇನೇನೋ ಪ್ಲ್ಯಾನ್ ಆಗೋಯ್ತು. ನೆಕ್ಸ್ಟ್ ಟೈಮ್ ಹೋಗೋಣ ಬನ್ನಿ ಮಂಗಳೂರಿಗೆ. ಅವ್ರು ಬರ್ತೀನಿ ಅಂತಾರೆ, ಇನ್ನೊಬ್ರು ಬರಲ್ಲ ಅಂತಾರೆ. ಯಾರು ನಂಬ್ಕೊಂಡು ಹೋಗೋಣ ಹೇಳಿ. ಇಲ್ಲಿ ಪೊಲೀಸ್ ಅವ್ರು ಇರ್ತಾಯಿದ್ರು, ಇವತ್ತಿಲ್ಲ. ಇಲ್ಲಿ ಒಂದು ಜಸ್ಟ್ ಮಿಸ್ ಎತ್ಕೊಂಡು ಕಾರ್ ಅವ್ನಿಗೆ ಇಕ್ತಾಯಿದ್ದೆ. ಈ ಕಡೆಯಿಂದ ಬರ್ತಾಯಿದ್ದೀನಿ, ಟಗಾಮಂದು ದೂರ್ಬಿಟ್ಟವನೆ ನನ್ನ ಮಗನವನು. ಏನು ಮಾಡೋಕ್ಕಾಗತ್ತೆ, ಅದಕ್ಕೆ ನೋಡ್ಕೊಂಡು ಹೋಗ್ಬೇಕು ಹುಷಾರಾಗಿ. ಇವ್ನು ನೋಡಿ ಮೊಬೈಲ್ ಮಾತಾಡ್ಕೊಂಡು ಯಾವ ಕಡೆಯಿಂದ ಹೆಂಗೆ ತಿರ್ಸ್ತಾನಂತ. ನಾನು ಮತ್ತು KA07 ರೈಡರ್ ಹೋಗೋದು ಇವತ್ತು. ಮಿಡ್ಲ್ ಕ್ಲಾಸ್ ಅವ್ರಿಗೆ ಎಷ್ಟೋ ಆಸೆ ಪಟ್ಟು ಎಷ್ಟೋ ಕಷ್ಟಪಟ್ಟು ಗಾಡಿ ಇಸ್ಕೊಂಡಿರ್ತಾರಲ್ವ, ಅದಕ್ಕೆ ಮಾಡಿಫೈ ಮಾಡಬೇಕಂತ ಅವ್ರಿಗೆ ಆಸೆ ಇರುತ್ತೆ. ಗಾಡಿ ಈಸ್ಕೋಗಿಂತ ಮುಂಚೆನೇ ಪ್ಲ್ಯಾನ್ಸ್ ಇರುತ್ತೆ. ಗಾಡಿನ ಈ ಥರ ಮಾಡಿಸ್ಬೇಕು, ಆ ಥರ ಮಾಡಿಸ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕಂತ. ಆ ಥರ ನನಗೂ ಐತೆ. ನೀವು ಅನ್ಕೊಂಡಷ್ಟು ಅದೇನಾಗಲ್ಲ ಬಿಡಿ. ಯಾಕಂದರೆ ನಾವು ಕಷ್ಟಪಟ್ಟು ಏನೋ ದುಡ್ದು ಏನೋ ಪ್ಲ್ಯಾನ್ ಮಾಡಿ ನಾವು ಒಂದೊಂದು ರೂಪಾಯಿನ ಕೂಡಿಕ್ಕಿ ನಾವು ಇಸ್ಕೊತೀವಿ ಅಷ್ಟೇ. ಏನೋ ನಮ್ಮ ಅಪ್ಪ ಅಮ್ಮ ದುಡ್ಡಲ್ಲಿ ಶೋಕಿ ಮಾಡ್ತಾರೆ, ಅದು ಇದು ಅಂತಾರೆ. ಅದಕ್ಕೆ ರಿಲೇಟಿವ್ ನಿಮಗೆ ಅಪ್ಪ ಅಮ್ಮ ದುಡ್ಡು ಏನು ಹೆಂಗೆ ಏನಂದರೆ ನಿಮಗೆ ರಿಲೇಟಿವ್ ವೀಡಿಯೋ ಒಂದು ಮಾಡಿದ್ದೀನಿ. ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಚೆಕ್ ಮಾಡಿ ಗೊತ್ತಾಗತ್ತೆ. ಆ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಅನ್ಸಿನಂತ. ಅದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ಹೇಳಿದ್ದೀನಿ. ಅದಕ್ಕೆ ಹೇಳಿದೆ, ಅದರಲ್ಲಿ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಅದರಲ್ಲಿ ಬಂದ್ಬಿಟ್ಟು ಯಾರನ್ನೂ ಬೈಯೋಕ್ಕೆ ಏನು ಮಾಡಿಲ್ಲ, ಅಂದರೆ ರಿಪ್ಲೈ ಕೊಟ್ಟಿರೋದಷ್ಟೇ. ಈ ಥರ ಕೇಳಿದ್ರಲ್ಲ ಅದಕ್ಕೆ ರಿಪ್ಲೈ ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅದನ್ನು ನೋಡಿಬಿಟ್ಟು ಆಮೇಲೆ ಬ್ರೋ ಈ ಥರ ಎಲ್ಲ ಹೇಳಿದ್ದೀಯ ಅನ್ಕೋಬೇಡಿ. ಬನ್ನಿ ಇದ್ರ ಇನ್ನೂ ಮಾತಾಡ್ಕೊಂಡು ಹೋದರೆ ಇನ್ನೂ ಜಾಸ್ತಿ ಲೆಂತ್. ಡ್ಯೂಕ್ 250 ಫ್ರಂಟ್ ಮಡ್ಗಾಡು ಒಂದು ಬೇಕು. ಡ್ಯೂಕ್ 250 ಫ್ರಂಟ್ ಮಡ್ಗಾಡು 250 ನಾ
ಡ್ಯೂಕ್ 250 ಹೌದು ಹೌದು ಹಾಂ ಅದು ಮತ್ತು ಡೋಮಿನರ್ದು ಕೆಳಗೆ ಬರುತ್ತಲ್ಲ ಏನು ಬರೋದು ಅಂಡರ್ ಬೆಲ್ಲಿ ಅದೊಂದು. ಆಮೇಲೆ ಇದು ಡಿಸ್ಕರ್ 125 ಹಾಂ. ಜಸ್ಟ್ ಇವಾಗ ಬಂದ್ವಿ, ಹೇಳಿದ್ವಿ ಏನೇನು ಬೇಕಂತ ಐಟಮು ಬ್ರಾ. ಇಲ್ಲ ಏನಕ್ಕೆ ಬೇಕು? ಹಾಂ ಇಲ್ಲೇ ಇರ್ತೀನಿ, ಇಲ್ಲ ಹೋಗೋಣ. ಇಲ್ಲಿ ಹಾಕ್ಬಿಡು, ಇಲ್ಲಾಂದರೆ ಇಲ್ಲಿ. ಓಕೆ. ಓ ಈ ಕಲರ್ ಐತಲ್ಲ ಬ್ರೋ, ಯಾವುದಿದು? ಆರ್ಸ್ ಇದು 200. ಯಾರಣ್ಣ ಅಂದಿದ್ದು? ಟೈರು ಸಿಗತ್ತಾ? ಅಪ್ಪ ಏನೇನು ಪಾರ್ಟ್ಸ್ ಬೇಕೆಲ್ಲ ಸಿಗುತ್ತೆ ಗುರಲ್ಲಿ. ಗಾಡಿಗೆ ಈ ಥರ ಆ ಥರ ಮಾಡಬೇಕು ಅಂದ್ಕೊಂಡಿರ್ತೀನಿ, ಅಂಗಡಿ ಹತ್ರ ಬಂದು ಮಾರ್ತೋಗ್ಬಿಡ್ತೀನಿ ಯಾವ್ದು ಬೇಕಂತ. ಇವಾಗ ಓಪನ್ ಮಾಡೋದು ಬ್ರೋ, ಟೈಮ್ ಎಷ್ಟು ಆಯ್ತಲ್ಲ ಇವಾಗದ, ಎಷ್ಟು 11 ಗಂಟೆ ಏನಾಯ್ತದು. ಡ್ಯೂಕ್ 200 ಸ್ಟಾಕ್ ನೋಡಿ. ಡ್ಯೂಕ್ 200 NS 200 ಗೊತ್ತಿರೋದು. ಡ್ಯೂಕ್ದು ಅನಿಸುತ್ತೆ, ಇಲ್ಲಾಂದರೆ NS 200. ಏನು ಏಕೆ ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರಣ್ಣ ಮನ ಕಾರ್ ಪಾರ್ಟ್ಸ್. ಓ ಡಿಸ್ಕವರ್ ಏನು ಗುರು, ಇಲ್ಲೆಲ್ಲ ಸ್ಪಾಟ್ಸ್ ಸಿಗುತ್ತೆ, ಎಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ ಬ್ರೋ. ಇಲ್ಲೈತೆ ಬ್ರೋ ಗಾಡಿದು ಎಂಟರ್. ಇಲ್ಲ ಇಲ್ಲ ವೀಡಿಯೋ ಮಾಡಿಲ್ಲ, ರೆಕಾರ್ಡ್ ಆಗಲ್ಲ ಬಿಡುಗರು, ಅದರಲ್ಲಿ ತೋರಿಸಿ ಅದು ವಿಡಿಯೋ ಮಾಡಬೇಡಿ, ಫೈನ್ ಆಗ್ತಾನೆ. ಈ ಬೇಜಾನ್ ಜನ ಬಂದ್ಬಿಟ್ಟು ವೀಡಿಯೋ ಮಾಡವ್ರೆ, ನಾನು ಬ್ಲಾಗ್ ಮಾಡಬೇಕಾದ್ರೆ ಮಾತ್ರ ಬ್ಲಾಗ್ ಮಾಡಬಾರ್ದು ಅಂದರು. ಏನು ಸೀನ್ ನನಗಂತೂ ಗೊತ್ತಿಲ್ಲ ಗುರು. ಸರಿ ಆಯಿತು, ಅವ್ರು ಹೇಳಿದ್ರಲ್ಲ ಆಫ್ ಮಾಡ್ಬಿಡಿ ಅಂತ, ಸರಿ ಆಯಿತು ಅಂತ ಆಫ್ ಮಾಡಿದೆ. ಬಟ್ ನಂದರಲ್ಲಿ ಆಫ್ ಆಗಲಿಲ್ಲ, ಏನು ಸೀನ್ ಅಂತ ನನಗೂ ಗೊತ್ತಿಲ್ಲ. ನಂದು ಗೋಪ್ರೋ ಬಂದ್ಬಿಟ್ಟು ಗ್ಲಿಚ್ ಐತೆ ಅಂತ ಹೇಳ್ದಲ್ಲ, ಅದಕ್ಕೆ ಅದು ಆಫ್ ಆಗಲಿಲ್ಲ. ಬಟ್ ರೆಕಾರ್ಡ್ ಆಗ್ಬಿಟ್ಟೈತೆ. ಅದು ರಿಕಾರ್ಡ್ ಆಗಿರೋದು ಮಾತ್ರ ಪಾಠ ಹಾಕ್ತೀನಿ, ಸ್ವಲ್ಪ ಅದಕ್ಕೆ ವಾಯ್ಸ್ ಇರಲ್ಲ. ಇಲ್ಲಿ ವಿಡಿಯೋ ಏನಕ್ಕೆ ಮಾಡಬಾರ್ದು ಬ್ರೋ ಅಂತ ಕೇಳಿದ್ರೆ, ಪೊಲೀಸ್ ಅವ್ರು ಬಂದ್ಬಿಟ್ಟು ಫೈನ್ ಹಾಕ್ತಾರೆ ಅಂದರು. ಇನ್ನು ಸ್ವಲ್ಪ ಜನ ಬಂದ್ಬಿಟ್ಟು ಗೋಪ್ರೋನ ಹಂಗೆ ಹೊಡೆದಾಕ್ಬಿಡ್ತಾರೆ, ಇಲ್ಲ ಗುಂಪು ಸೇರಿಕೊಂಡು ಹೊಡೆದಾಕ್ತಾರೆ ಅಂದರು. ಸರಿ ಆಯಿತು, ಏನಕ್ಕೆ ನನಗೆ ಸೀನ್ ಬೇಕಾಗಿಲ್ಲ ಅಂತ ನಾನು ಆಫ್ ಮಾಡಿಬಿಟ್ಟೆ. ಅವರು ಹೇಳ್ಬೇಕಾದ್ರೆ ನಾನು ಆಫ್ ಮಾಡಿಬಿಟ್ಟೆ. ಬಟ್ಟು ನನ್ನ ಗೋಪ್ರೋ ಗ್ಲಿಚ್ ಆಗಿಬಿಟ್ಟೈತೆ, ರಿಕಾರ್ಡ್ ಆಗ್ಬಿಟ್ಟೈತೆ. ಹಂಗೆ ಅಲ್ಲಲ್ಲಿ ಸ್ವಲ್ಪ ನೋಡಿದೆ, ಓಕೆ ಪರವಾಗಿಲ್ಲ ಇನ್ನೇನು ಹಾಕೋಣ ಅಂತ ಆಗ್ಬಿಟ್ಟೆ. ಅಂದರೆ ಆಲ್ರೆಡಿ ಜಾಸ್ತಿ ಜನ ಬೇಜಾನ್ ಜನ ಇಲ್ಲಿ ವಿಡಿಯೋ ಮಾಡಿಬಿಟ್ಟವ್ರೆ, ನಾನು ಮಾಡೋಣ ಅಂತ ಮಾಡಿದ್ದಷ್ಟೇ. ಬಟ್ ನಾನು ಕಟ್ ಮಾಡಿದೆ ಆ ವಿಡಿಯೋ ಆಗಿರೋದು ಮಾತ್ರ, ಅದು ವಿಡಿಯೋ ಆಗ್ತಾನೆ ಐತೆ, ನಾನು ನೋಡ್ಕೊಂಡಿಲ್ಲ. ನನ್ನದು ಡಿಸ್ಪ್ಲೇಲಿ ಏನು ಗೊತ್ತಾಗಲ್ಲ ಅದಕ್ಕೇ. ಬಟ್ ವಿಡಿಯೋ ಸ್ವಲ್ಪ ಆಗೈತೆ, ಅದಕ್ಕೆ ವಾಯ್ಸ್ ಕೊಡೋಣ ಅಂತ ಸ್ವಲ್ಪ ವಾಯ್ಸ್ ಕೊಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಎಲ್ಲ ಪಾರ್ಟ್ಸು ಸಿಗುತ್ತೆ, A to Z ಎಲ್ಲ ಪಾರ್ಟು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಸೂಪರ್ ಬೈಕ್ ಆಗಲಿ, BMW ಆಗಲಿ, ಯಾವ ಬೈಕೇ ಆಗಲಿ ಎಲ್ಲದಕ್ಕೂ ಸಿಗತ್ತಂತೆ. ನಮ್ಮ ಬ್ರೋ ಹೇಳಿದ್ರು, ಬ್ರೋ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನೀವು ಎಲ್ಲ ನಾವು ಹೋಗಿ ಬರೋಷ್ಟರಲ್ಲಿ ಗಾಡಿ ಪಾರ್ಟ್ಸ್ ಒಂದು ಸಿಗಲ್ಲ, ನಮ್ಮ ಗಾಡಿ ಪಾರ್ಟ್ಸೇ ನಮಗೆ ಸೇಲ್ ಮಾಡ್ತಾರೆ, ಆ ಥರ ಇಲ್ಲಿ ಸಿಚುವೇಶನ್ ಅಂತ ಕೇಳಿದ್ರು. ನನಗೂ ಗೊತ್ತಿಲ್ಲ. ಆಮೇಲೆ ಅವ್ರನ್ನ ಎತ್ಕೊಂಡು ನಾನು ಕೇಳಿದೆ, ಬ್ರೋ ನಿಮಗೆ ಈ ಥರ ಪಾರ್ಟ್ಸು ಎಲ್ಲಿಂದ ಸಿಗುತ್ತೆ ಬ್ರೋ ಅಂದರೆ, ಬ್ರೋ ಶೋರೂಮಲ್ಲಿ ಅವರು ಸ್ವಲ್ಪ ಏನಾದರೂ ಅಲ್ಲಿ ಕ್ರಾಚಸ್ ಆದರೆ ಅದು ಹಂಗೆ ಸೇಲ್ ಮಾಡಿಬಿಡ್ತಾರೆ ಬ್ರೋ, ಅದೇ ಆ ಥರ ಪಾರ್ಟ್ಸೇ ನಾವು ಸೇಲ್ ಮಾಡೋದು, ಬೇರೆ ಯಾವುದು ನಾವು ಇಸ್ಕೊಳಲ್ಲ ಅಂತ ಹೇಳಿದ್ರು. ಏನು ಸೀನೋ ನನಗೂ ಗೊತ್ತಿಲ್ಲ, ಆ ಥರ ಅವ್ರು ಹೇಳಿದ್ರು. ನಾನು ಓಕೆ ಅಂದ್ಕೊಂಡು ನಾನು ಸುಮ್ಮನೆ ಇದೆ, ನಾನು ಇನ್ನೇನು ಕೇಳೋಕ್ಕೆ ಹೋಗಲಿಲ್ಲ. ಇಲ್ಲಿ ಬಂದ್ಬಿಟ್ಟು ನೋಡಿ ಎಲ್ಲ ಪಾರ್ಟ್ಸು ಸಿಗುತ್ತೆ, ಯಮಹ ಆಗಲಿ, ಡಿಯೋ ಆಗಲಿ, R15, KTM, NS ಎಲ್ಲ ಪಾರ್ಟ್ಸು ಸಿಗುತ್ತೆ ನಿಮಗೆ ಆಲ್ಮೋಸ್ಟ್. ಇಲ್ಲಿ ನೋಡಿ ಎಲ್ಲ ಹೊಸದು ಹೆಂಗೈತು ಸೇಮ್ ಹಂಗೆ ಪ್ಯಾಕ್ ಮಾಡಿ ಎಲ್ಲ ಇಕ್ಕವ್ರೆ. ಇಲ್ಲಿ ಬಂದ್ಬಿಟ್ಟು ನಾವು ನೋಡಿದ ತಕ್ಷಣ ಡೋಮಿನರ್ದು ಇಲ್ಲಾಂದರೆ KTMದು ಇದು ಸಿಕ್ತು, ಇಂಡಿಕೇಟರ್ಸು ಸಕ್ಕದಾಗೈತೆ. ಎಷ್ಟು ಅವ್ರು ಕೇಳಿದ್ದಕ್ಕೆ ಒರಿಜಿನಲ್ಲೇ ಅಂತ ಹೇಳಿದ್ರು. ಓಕೆ ಅಂತ ಈಸ್ಕೊಂಡ್ರು. ಅವ್ರು ಬಂದ್ಬಿಟ್ಟು ಕ್ಯಾಮ್ರಾ ಈಸ್ಕೊಂಡ್ರು, ಕ್ಯಾಮ್ರಾ ಅಂತಾನೆ ಹೆಲ್ಮೆಟ್ ಈಸ್ಕೊಂಡ್ರು. ನೋಡೋಣ ಅಂತ ನಾನು ರಿಕ್ಬಿಟ್ಟು ರಿಕಾರ್ಡ್ ಆಫ್ ಆಗಿಬಿಟ್ಟೈತೆ ಅಂದ್ಕೊಂಡೇ ಇದ್ದೀನಿ, ಅಂದರೆ ನಾನು ನೋಡ್ಕೊಂಡಿಲ್ಲ, ಆನಲ್ಲೇ ಇತ್ತು. ಅಂದರೆ ಸ್ವಲ್ಪ ಮಾತ್ರ ರಿಕಾರ್ಡ್ ಆಗೈತೆ, ಅವರು ನೋಡ್ತಾವ್ರೆ ಆನ್ ಆಗೈತೆ ಆಫ್ ಆಗೈತೆ ಅಂತ. ಅದೇ ನಂದರಲ್ಲಿ ನನಗೇ ಗೊತ್ತಾಗಲ್ಲ ಗುರು, ಇನ್ನು ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ. ಈ ಪಾರ್ಟ್ಸ್ ಒಂದು ಇಸ್ಕೊಂಡು ಇಲ್ಲಿ, ಮತ್ತು ಇನ್ನೊಂದು KTMದು ಹೇಳ್ದಲ್ಲ ಅದು
ಅದು ಚೆಕ್ ಮಾಡಿ ಬಂತ ಹೇಳಿದ್ವಿ. ಅವರು ಚೆಕ್ ಮಾಡೋಕ್ಕೆ ಬ್ಯಾಟ್ರಿ ನಮ್ಮ ಹತ್ರ ಇಲ್ಲ, ಬೇರೆ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡ್ಬೇಕಂದ್ರು. ಅದೇ ನೋಡ್ತಾ ಇದ್ರು ನೋಡಿ, ಒರಿಜಿನಲ್ಲ ಡೂಪ್ಲಿಕೇಟ ಯಾವುದು ಅಂತ. ಸೇಮ್ ಒರಿಜಿನಲ್ ಇದ್ದಂಗೆ ಐತೆ ಗುರು. ಸ್ವಲ್ಪ ಜನ ಹತ್ರ ಕೇಳಿದ್ದಕ್ಕೆ ಇಲ್ಲ ಬ್ರೋ ಅದು ಡೂಪ್ಲಿಕೇಟ್ ಅಂದರು. ಒರಿಜಿನಲ್ ಅಂದರು, ಏನೋ ನಮಗೂ ಗೊತ್ತಿಲ್ಲ ಅಷ್ಟು. ಓಕೆ ಅಂತ ಎಷ್ಟು ಅದೇ ಬಂದ್ಬಿಟ್ಟು ನಮಗೆ 600 ಎಷ್ಟು ಸಮಥಿಂಗ್ ಕೊಟ್ಟಿದ್ದು. ಸಾಕಾಗೈತೆ. ಹಿಂದೆ ಇದು ಬಂದ್ಬಿಟ್ಟು ಥ್ರೆಡ್ ಇರಲಿಲ್ಲ, ನಟ್ ಇರಲಿಲ್ಲ ಅಂತ. ಅದೇ ಇಲ್ಲಿ ಚೆಕ್ ಮಾಡೋಕ್ಕೆ ಬಂದಿರೋದು, ಇಲ್ಲೇ ಚೆಕ್ ಮಾಡ್ತಾ ಇರೋದು. ಫೈನಲಿ ಪಾರ್ಟ್ಸ್ ಎಲ್ಲ ಈಸ್ಕೊಂಡ್ವಿ. ಇದು ಇವ್ರ ಗಾಡಿಗೆ ಎಷ್ಟಿದು 800 ಎಷ್ಟಾಯಿತು? 800. ನನ್ನ ಗಾಡಿಯಲ್ಲಿ ಬಂದ್ಬಿಟ್ಟು ಒಂದು ಡ್ಯೂಕ್ 250 ಫ್ರಂಟ್ ಮಡ್ಗಾಡೊಂದು, ಇನ್ನೂ ಬಂದ್ಬಿಟ್ಟು 100 ಪಿಳ್ಳಿ ಒಂದು ಇಸ್ಕೊಂಡೆ, ಅಂದರೆ RC 100 ಪಿಳ್ಳಿ ಒಂದು ಇಸ್ಕೊಂಡೆ. ಎಲ್ಲ ಸಮಥಿಂಗ್ ನಂದು ಎಷ್ಟಾಯ್ತು ಅಂದರೆ ಒಂದು 1000 ಆಮೇಲೆ ಬಂದ್ಬಿಟ್ಟು ಇನ್ನೊಂದು ಅದೊಂದು 2000 ಏನೋ ಹೇಳಿದ್ರು. ಓಕೆ, ಎಲ್ಲ ಒಂದು 3000 ಏನೋ ಆಯಿತು ನಂದು. ನಾ ಬ್ರೋದ್ ಬಂದ್ಬಿಟ್ಟು 800 ಬಂದ್ಬಿಟ್ಟು. ಬ್ರೋ ಶೋರೂಮಲ್ಲೇ ಇಸ್ಕೊಬೋದಲ್ಲ ಬ್ರೋ ಅಂದರೆ, ಶೋರೂಮ್ಗೂ ಇದಕ್ಕೂ ಸ್ವಲ್ಪ ಕಾಸು ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಗುರು. ಶೋರೂಮಲ್ಲಿ ಬಂದ್ಬಿಟ್ಟು 3/4 ಭಾಗ ಇಲ್ಲದ್ರೆ ಇದ್ರಲ್ಲಿ ಬಂದ್ಬಿಟ್ಟು ಒಂದು 1/4 ಭಾಗ, ಅರ್ಧ ಭಾಗ ಅಷ್ಟೇ. 100% ಸೆಕ್ಯೂರ್ ಅಂದರೆ ಸ್ವಲ್ಪ ಕ್ರಾಚಸ್ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ ಬಾಯ್ಸ್. ಇಲ್ಲಿ ನೋಡಿ ತೋರಿಸ್ತೀನಿ ರೀ, ಇಲ್ಲಿ ನೋಡಿ ಇಲ್ಲೆಲ್ಲ ಕ್ರಾಚಸ್ ಅಂದರೆ ಲೈಟಾಗಿ ಆಗಿರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಪ್ರೈಸ್ ಎಲ್ಲ ಕಮ್ಮಿನೇ ನಡೀತದೆ. ಅದರಲ್ಲಿ ಬಂದ್ಬಿಟ್ಟು ನಾನು ಸ್ವಲ್ಪ ವೀಡಿಯೋ ಮಾಡಿದೆ ಶಿವಾಜಿ ನಗರ ಒಳಗಡೆ. ಫುಲ್ ವೀಡಿಯೋ ಮಾಡೋಕ್ಕೆ ಯಾರೂ ಬಿಡಲಿಲ್ಲ ಗುರು. ಏನು ಆನ್ ಮಾಡಿದ ತಕ್ಷಣ ಬಂದು ಅಲ್ಲಿ ನೋಡಿರ್ತೀರ ನೀವು, ಏನು ಕ್ಯಾಮ್ರಾ ಆನ್ ಆಯ್ತಾ ಏನು ಅಂತ. ಅವ್ರು ಹಂಗೂ ಗೊತ್ತಿರಲಿಲ್ಲ ಅವ್ರಿಗೆ ಕ್ಯಾಮ್ರಾ ಆನ್ ಆಯ್ತಾ ಏನು ಅಂತ. ಅವರು ಚೆಕ್ ಮಾಡ್ತಾರೆ, ನೋಡಿದ್ರು. ಬಟ್ ಆದರೆ ರೆಕಾರ್ಡ್ ಆಗ್ತಾಯಿರಲಿಲ್ಲ. ನಾನು ಅಲ್ಲಿ ಸ್ವಲ್ಪ ಮುಂದೆ ಮಾತ್ರ ಮಾಡಿದೆ, ಆಮೇಲೆ ನಾನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಓಕೆನೇ, ಪಾರ್ಟ್ಸ್ ಎಲ್ಲ ಕಮ್ಮಿಗೂ ಸಿಗ್ತದೆ, ಚೆನ್ನಾಗೂ ಇತ್ತು. ಎಷ್ಟೊತ್ತಿಗೂ ರೌಂಡ್ ಹಾಕಿ ಸುಸ್ತಾಗೋಯ್ತು. ಇನ್ನು ಊಟನೂ ಮಾಡಿಲ್ಲ, ಹಸುವಾಗ್ತೈತೆ, ಊಟ ಮಾಡಬೇಕು. ನಾನು ನಾರ್ಮಲ್ ಎಲ್ಲಿ ಮಾಡಿಸ್ತೀನೋ ಅಲ್ಲೇ ಸರ್ವಿಸ್ ಹತ್ರ ಫಿಕ್ಸ್ ಮಾಡಬೇಕು. ನನ್ನ ಗಾಡಿ ಫಿಕ್ಸ್ ಮಾಡಿದ್ಮೇಲೆ ನೀವು ನೋಡಿ ಶಾಕ್ ಆಗ್ತಾರೆ, ಏನು ಗುರು ಏನೇನೋ ಮಾಡಿಬಿಟ್ಟಿದೆಯಾ ಅಂತ. ನಾನು 3 ಪಾರ್ಟ್ಸ್ ಇಸ್ಕೊಂಡಿದ್ದೀನಿ, ಯಾವುದಾದ್ರು ಏನಂತ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆ ಗಾಯ್ಸ್, ನೀವೇನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮಂಥವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಕನ್ನಡ ಮೋಟೋ ಬ್ಲಾಗರ್ಸ್ಗೂ ಸ್ವಲ್ಪ ಸಪೋರ್ಟ್ ಮಾಡಿ, ಎಲ್ಲರನ್ನೂ ಬೆಳೆಸಿ. ಆದಷ್ಟು ಬೇಗ ಒಂದು 10K ಮಾಡಿ. ಇವಾಗ ಪರವಾಗಿಲ್ಲ, ರೆಸ್ಪಾನ್ಸ್ ಇವಾಗ ಚೆನ್ನಾಗೈತೆ. ಈ ರೆಸ್ಪಾನ್ಸ್ ಫುಲ್ ಹಿಂಗೆ ಇದ್ದರೆ ಇನ್ನು ಫುಲ್ ಚಿತ್ತಲ್ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಆದಷ್ಟು ಬೇಗ ಒಂದು 10K ಮಾಡಿ 5 ಹೆಲ್ಮೆಟ್ ಗಿವ್ ಅವೇ ಕೊಡ್ತೀನಿ. ನಮ್ಮ KA07 ರೈಡರ್ ಅವ್ರದ್ದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಅವ್ರದ್ದು ವರ್ತ್ ಆಫ್ ಏನೋ ಕೊಡ್ತಾವ್ರೆ ಅಂತ ಹೇಳಿದ್ರು, ಇನ್ನೇನು ನನಗೂ ಹೇಳಿಲ್ಲ. 10Kಗೆ ಏನೋ ಗಿಫ್ಟ್ ಕೊಡ್ತಾರಂತೆ. ಅವ್ರ ಚಾನಲ್ಲು ಸಪೋರ್ಟ್ ಮಾಡಿಬಿಡಿ. ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಈ ವಿಡಿಯೋ ಇಲ್ಲಿಗಿಷ್ಟೇ. ನಾನು ನಿಮಗೆ ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಟಾಟಾ, ಬೈ, ಟೇಕ್ ಕೇರ್. ಹಾಂ, ಏನೋ ಎಲ್ಲಿ ಬ್ರೋ? ನನ್ನ ಡವ್ ಅವಳು. ಓಕೆ.